ಡೋಲು ಸರ್, ತಂದೆ ಮೇಲೆ ಪ್ರಬಂಧ ಬರೆ ಅಂತ ಹೇಳಿದೆ, ಬರ್ದಿಯಾ? ಹ್ಞೂ ಸರ್, ಹೇಳ್ ನೋಡಮ್ಮ. ನಾನು ಫಸ್ಟ್ ಟೈಮ್ ಭೂಮಿ ಮೇಲೆ ಕಣ್ ತೆಗೆದಾಗ ನಾನ್ ಸುತ್ತಮುತ್ತ ನೋಡ್ದೆ. ನಮ್ಮಮ್ಮ ಅಳ್ತಿದ್ಲು, ನಮ್ಮ ಅಕ್ಕ ಕಿರಿಸ್ತಿದ್ಲು, ನಮ್ಮ ಅಜ್ಜಿ ನಗ್ತಿದ್ಲು. ಆದ್ರೆ ದೂರದಲ್ಲಿ ಯಾರೋ ಒಬ್ರು ನಾನ್ ಹುಟ್ಟಿದಕ್ಕೆ ಆಸ್ಪತ್ರೆಗೆ ಬಿಲ್ ಪೇ ಮಾಡ್ತಿದ್ರು, ಅವರೇ ನಮ್ಮಪ್ಪ. ಯಾವಾಗ್ಲೂ ಅಪ್ಪನ ಪ್ರೀತಿ ಇರುತ್ತಲ್ಲ, ಅದು ಎಲ್ಲರ ಪ್ರೀತಿಗೆ ಅಪ್ಪ ಆಗಿರುತ್ತೆ. ನಾವು ಬೆಳಿಗ್ಗೆ ಎದ್ದಾಗ ಒಬ್ಬ ವ್ಯಕ್ತಿ ದೇಹ ಮೆತ್ತಗಾಗಿ ಸುಸ್ತಾಗಿದ್ರು ಕೆಲ್ಸಕ್ಕೆ ಹೋಗಕ್ಕೆ ರೆಡಿ ಆಗ್ತಿರ್ತಾರೆ, ಅವರೇ ಅಪ್ಪ. ಅಮ್ಮ ನಮ್ಮನ್ನ ಸೊಂಟದ ಮೇಲೆ ಕೂರಿಸ್ಕೊಂಡು ತಾನು ನೋಡೋದೆಲ್ಲ ನಮಗೆ ತೋರಿಸ್ತಾಳೆ. ಆದ್ರೆ ನಮ್ಮನ್ನ ಹೆಗಲ ಮೇಲೆ ಕೂರಿಸ್ಕೊಂಡು ತಾನು ನೋಡದೆ ಇರೋದನ್ನು ಕೂಡ ನಮಗೆ ತೋರಿಸೋದು ಅಪ್ಪ. ಇಡೀ ಲೋಕನೇ ನಮ್ಮನ್ನ ಕಾಲ್ ಎಳೆಯೋ ಟೈಮಲ್ಲಿ ನಮ್ ಕಾಲ್ ಮೇಲೆ ನಾವು ನಿಲ್ಲೋ ತರ ಮಾಡ್ತಾರೆ ಅಪ್ಪ. ಬೇಡಿದ್ದೆಲ್ಲ ಕೊಡುವವನು ದೇವರಾದ್ರೆ ಬೇಡದೆ ಎಲ್ಲ ಕೊಟ್ಟ ಅಪ್ಪ. ಬ್ರಾಂಡೆಡ್ ಬಟ್ಟೆ, ಬ್ರಾಂಡೆಡ್ ಚಪ್ಪಲಿ, ಬ್ರಾಂಡೆಡ್ ಫೋನು ಯಾವು ಕೂಡ ತಾನು ಯಾವತ್ತೂ ತಗೊಳ್ಳಲ್ಲ. ಯಾಕಂದ್ರೆ ತಾನ್ ತಗೊಂಡ್ಬಿಟ್ರೆ ನಮಗ್ ಕೊಡ್ಸಕ್ಕಾಗಲ್ಲ ಅಂತ. ಅಪ್ಪ ನಮಗೆ ಪ್ರತಿ ಹಬ್ಬಕ್ಕೆ ಬ್ರಾಂಡೆಡ್ ಬಟ್ಟೆ ಕೊಟ್ಟ, ಆದ್ರೆ ತೂತಾಗಿರೋ ಬನೀನು ಒಳಗಾಕೊಂಡು ಮುಚ್ಚಿಟ್ಬಿಟ್ಟ. ಪ್ರತಿದಿನ ಅನ್ನ ಬೇಸಾಕೋದು ಅಮ್ಮ, ಆದ್ರೆ ಆ ಅನ್ನಕ್ಕೆ ಬೆವರು ಸುರಿಸಿದ್ದು ಅಪ್ಪ. ಪೂರ್ತಿ ಫ್ಯಾಮಿಲಿನ ಮನೆಯಲ್ಲಿ ತಣ್ಣಗಿಟ್ಟ, ಆದ್ರೆ ತಾನ್ ಮಾತ್ರ ಬಿಸಿಲಲ್ಲಿ ಬೆಂದೋಗ್ಬಿಟ್ಟ. ನಮ್ ಜೀವನದಲ್ಲಿ ಇರೋ ತೂತುಗಳನ್ನ ತನ್ನ ಬನಿನಲ್ಲಿ ಹಾಕೊಂತಾನೆ. ಕಷ್ಟ ಬಂದಾಗ ಮನೇಲಿ ಸೌಂಡ್ ಬರ್ಲಾರ್ದಂಗೆ ಆಳ್ತಾನೆ. ನಾವು ನೂರಾರು ಕಷ್ಟ ಹೇಳಿದೀವಿ ಅಪ್ಪನ ಹತ್ರ, ಆದ್ರೆ ಲಕ್ಷಗಟ್ಲೆ ಕಷ್ಟ ಇದ್ರು ಒಂದು ಹೇಳಿಲ್ಲ ನಮ್ಮ ಹತ್ರ. ನೂರಾರು ಕವನಗಳು ಹೇಳ್ತವೆ ಅಮ್ಮನ ಪ್ರೀತಿ, ಆದ್ರೆ ಕವಿಗಳಿಗೂ ಗೊತ್ತಾಗ್ಲಿಲ್ಲ ಅಪ್ಪ ಪ್ರೀತಿ ಮಾಡೋ ರೀತಿ. ಸಾಯೋವರೆಗೂ ಆತನ ಸೇವೆ ಮಾಡಿದ್ರು ಆತನ ಋಣ ತೀರ್ಸಕ್ಕಾಗಲ್ಲ. ನಾವು ಆತನ್ಗಿಂತ ಎಷ್ಟಡಿ ಉದ್ದ ಬೆಳೆದ್ರು ಆತನ ಕಾಲಿಗೆ ಸಮಾನಕ್ಕಾಗಲ್ಲ. ಲಾಸ್ಟ್ ಒಂದೇ ಹೇಳಿ ಮುಗಿಸ್ತೀನಿ. ತನ್ನ ಜೇಬು ಖಾಲಿ ಆಗಿದ್ರು ಯಾವತ್ತೂ ಇಲ್ಲ ಅಂದಿಲ್ಲ. ಅಪ್ಪನ್ಗಿಂತ ಶ್ರೀಮಂತ ಭೂಮಿ ಮೇಲೆ ಯಾವನೇ ಇಲ್ಲ.